ನೀನ್ ಮನುಷ್ಯನೇನಯ್ಯ, ನಿನ್ನ ನೋಡ್ತಾ ಇದ್ರೆ ನನ್ನ ಮೈಯೆಲ್ಲ ಕೆಂಡ ಮಂಡಲ ಆಗ್ತಾ ಇದೆ. ನಿನ್ ಮೇಲೆ ಪ್ರೀತಿಯಿಂದ ನಾನ್ ಬರ್ತಾ ಇಲ್ಲ, ನನ್ ತಂದೆ ಕೆಟ್ಟ ಹೆಸರು ಬರಬಾರ್ದು ಅಂತ ಬರ್ತಾ ಇದೀನಿ. ಗೌರಮ್ಮ, ನಾನ್ ಕಾರ್ ಡ್ರೈವಿಂಗ್ ಮಾಡ್ತಾ ಇದೀನಲ್ವಾ, ಏನ್ ನಿನ್ ಕಿರಿಕು? ನಾನ್ ಮಾತಾಡಿದ್ರೆ ಕಿರಿಕು, ಅದೇ ನನ್ ತಂಗಿ ಮಾತಾಡ್ತಿದ್ರೆ ಚೊಲ್ ಸೋಸ್ಕೊಂಡ್ ನೋಡ್ತಾ ಇರ್ತೀಯ ನೀನ್. ಗೌರಮ್ಮ, ನಾನ್ ಕಾರ್ ಓಡಿಸ್ಬೇಕಾದ್ರೆ ಹೊಡಿಬೇಡ ಅಂತ ಸಾವಿರ್ಸಲ ಹೇಳಿದೀನಿ, ಅದು ಕೆಟ್ಟ ಅಭ್ಯಾಸ. ಸರ್, ನಮ್ ಟ್ರೈನ್ ಮಿಸ್ ಆಯ್ತು, ಸ್ವಲ್ಪ ಡ್ರಾಪ್ ಕೊಡ್ತೀರಾ? ಆಗಲ್ಲ. ಆಗತ್ತೆ ಆಗತ್ತೆ. ಥ್ಯಾಂಕ್ ಯು ಮೇಡಮ್. ಬಾ ಬಾ. ಓಯ್ ಮೇಡಮ್, ನಾ ನೋಡ್ತಿದ್ರೆ ಸೇಮ್ ಜನಿಲಿಯ ತರ ಇಲ್ವಾ? ಅವಳು ಜನಿಲಿಯಾ? ನಾನ್ ಶಿವರಾಜ್ ಕುಮಾರ್. ಇಬ್ರು ಸೇರಿ ಕಾಶ್ಮೀರಕ್ಕೆ ಡ್ಯೂಟ್ ಆಡಕ್ ಹೋಗ್ತಾ ಇದೀವಿ. ಯಾಕೆ ಜೋಕ್ ಮಾಡಬಾರ್ದಾ? ಇದಕ್ಕಿಂತ ಮುಂಚೆ ಎಷ್ಟೊಂದು ಜೋಕ್ ಮಾಡ್ಕೊಂಡ್ ಬಂದ್ವಿ. ಲಿಫ್ಟ್ ಕೊಟ್ರೆ ನನಗೆ ಕಿಂಡಲ್ ಮಾಡ್ತೀನಿ ಸರ್. ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಇದ್ದಿದ್ದೆ ಸರ್. ನಾನೊಂದು ಫಾರ್ಮುಲಾ ಹೇಳ್ತೀನಿ, ಅದನ್ನ ನೀವು ಫಾಲೋ ಮಾಡಿದ್ರೆ ನೀವು ಕಳ್ಕೊಂಡಿರೋ ಸುಖ ಸಂತೋಷ ಎಲ್ಲ ನಿಮ್ಮನ್ನ ಹುಡ್ಕೊಂಡು ಮತ್ತೆ ವಾಪಸ್ ಬರುತ್ತೆ ಸರ್. ಏನ ಫಾರ್ಮುಲಾ? ದಿಸ್ ಇಸ್ ಕಾಲ್ಡ್ ದ ಓನ್ ಅಂಡ್ ಓನ್ಲಿ ದ ಗ್ರೇಟ್ ಫ್ಲಾಶ್ ಬ್ಯಾಕ್ ಫೋಬಿಯಾ ಟ್ರೀಟ್ಮೆಂಟ್ ಸರ್. ಅಂದ್ರೆ ಯಾವಾಗಾದ್ರೂ ನಿಮ್ಮಿಬ್ರು ಮಧ್ಯೆ ಜಗಳ ನಡೆದ್ರೆ ನಿಮ್ಮಿಬ್ರು ಲೈಫ್ ಅಲ್ಲಿ ನಡೆದಿರೋ ಒಂದು ಬ್ಯೂಟಿಫುಲ್ ಇನ್ಸಿಡೆಂಟ್ ನ ರಿವೈಂಡ್ ಮಾಡ್ಕೊಂಡು ಪ್ಲೇ ಮಾಡಿ ನೋಡಿ ನೋಡಿದ್ರೆ ಆ ಮಧುರವಾದ ಕ್ಷಣಗಳು ಮತ್ತೆ ವಾಪಸ್ ಬರುತ್ತೆ. ನನಗೂ ಓಕೆ. 5 ವರ್ಷದ ಹಿಂದೆ ನಾವೆಲ್ಲಿದ್ವಿ? ಕೊಡೈಕೆನಾಲು. ಅಲ್ಲಿ ರೆಸ್ಟೋರೆಂಟ್ ಅಲ್ಲಿ ನನ್ನ ನೋಡ್ತಾ ಜೊಲ್ ಸುರಿಸ್ಕೊಂಡು ಸ್ಯಾಂಡ್ವಿಚ್ ಅಂತ ನಮ್ಮಪ್ಪನ ಕೈ ಕಚ್ಚಿಬಿಟ್ಟಿದ್ರಿ. ಅದು ಮಧ್ಯಾಹ್ನ. ಸಾಯಂಕಾಲ ಕೆರೆ ದಂಡೆ ಹತ್ರ ಸೈಕಲ್ ತುಳ್ಕೊಂಡು ಬಂದ್ರಿ. ನನ್ ಕಣ್ಣು ಹೊಡೆದೆ. ನೀವು ಜರ್ಕ್ ಹೊಡೆದು ರೋಡಲ್ಲಿ ಹೋಗ್ತಿದ್ ಮುದ್ಕಿಗೆ ಡ್ಯಾಶ್ ಹೊಡೆದು ಕೆಳಗಿಟ್ಬಿಟ್ರಿ. ನೀನ್ ಹೇಳಿದ್ದು ಸಾಯಂಕಾಲದ್ದು, ಮತ್ತೆ ಆತ್ರಿ. ಹೋಗಿಪ್ಪ, ನಂಗೆ ನಾಚಿಕೆ ಆಗುತ್ತೆ. ಹೋಗ್ಲಿ, ನಾನೇ ಹೇಳ. ಹೇಳಿ ಹೇಳಿ. ಆವತ್ತು ರಾತ್ರಿ ತುಂಬಾ ಚಳಿ ಇತ್ತು. ನಾನು ವಿರಹ ವೇದನೆಯಲ್ಲಿ ನಿನಗೋಸ್ಕರ ಕಾಯ್ತಾ ಇದ್ದೆ. ಹಾಗಿದ್ದಕ್ಕಿದ್ದಂಗೆ ಕರೆಂಟ್ ಹೊರಟೋಯ್ತು. ಹೌದು, ನನಗೂ ನೆನಪಿದೆ. ಆಗ ನೀನು ಒಳಗ್ ಬಂದೆ. ಆ ಮಲ್ಲಿಗೆ ಹೂವಿನ ಸುವಾಸನೆ, ಆ ಹುಣ್ಣಿಮೆ ರಾತ್ರಿಲಿ ನಿನ್ ದೇವತೆ ತರ ಕಾಣಿಸ್ತಾ ಇದ್ದೆ. ನನಗಾಗ ತಡ್ಕೊಳಕ್ಕಾಗದೆ ಏನಾಯ್ತು ಅವತ್ತು ನಾನು 7 ಗಂಟೆಗೆ ನಿದ್ದೆ ಮಾಡ್ಬಿಟ್ಟಿದ್ದೆ ಕಣೋ. ಆಗ ಅಲ್ಲಿ ಹಾಲು ತಗೊಂಡ್ ಬಂದಿದ್ದು ನನ್ ತಂಗಿ ಕಣೋ. ಹೇಗೆ ನನ್ನ ಕೃತಜ್ಞತೆಗಳಪ್ಪ, ನನ್ಗೊಂದ್ ಸಣ್ಣ ಸಹಾಯ ಮಾಡ್ತೀಯಾ? ಏನ್ ಸರ್? ನನಗೆ ನಡೆಯಕ್ ಶಕ್ತಿ ಇಲ್ಲ. ನನ್ ಕಾರಲ್ಲಿ ಒಂದ್ ಗನ್ ಇದೆ, ತಂದ್ ಕೊಡ್ತೀಯಪ್ಪ? ಯಾಕೆ ಸರ್? ನೀನು ಸುಡಕಲ್ಲ.